ಹೂವ 75. ಅವಳು ಹುಟ್ಟುತ್ತಲೇ ನೋವು, ದುಃಖ, ಕಷ್ಟಗಳನ್ನು ಹೊತ್ತು ಬಂದವಳು. ತಿನ್ನುಣ್ಣಲಿಕ್ಕೆ ದಾರಿದ್ರ್ಯ ಇರದಿದ್ದರೂ ಚೂರು ನೆಮ್ಮದಿ ಮಾತ್ರ ಮರೀಚಿಕೆ. ಸಂಘರ್ಷಗಳ ಮಧ್ಯೆಯೇ ಹೂವಾಗಿ ಅರಳಿದವಳು. ತೇಯುತ್ತಲೇ ಗಂಧ ಹಂಚಿದವಳು. ಸಂಬಂಧ ಸೂಕ್ಷ್ಮಗಳಲ್ಲಿ ಸದ್ದೇ ಆಗದಂತೆ ಸವೆದವಳು. ಎಲ್ಲರೆಲ್ಲರ ಸಮಸ್ಯೆಗೆ ತಲೆ ಹೃದಯ ಕೊಟ್ಟು ತನ್ನನ್ನು ತಾನು ಗಮನಿಸದೇ ಹೋದವಳು. ಇನ್ನಿಲ್ಲದ ಜೀವನ ಪ್ರೀತಿಯ ಜೀವವನ್ನು ಕಾಲ ಹೊತ್ತೊಯ್ಯುವುದು ಕಣ್ಣೆದುರೇ ಇದ್ದಾಗಲೂ ನಗುತ್ತಲೇ ತೆರಳಿದವಳು, ನೋವಾಗಿ ಉಳಿದವಳು. ಇನ್ನು ಇವಳು ಸರಳತೆಗೆ, ಬದ್ಧತೆಗೆ ಮತ್ತೊಂದು ಹೆಸರು. ಸಂಬಂಧಗಳಿಗೂ ಸಮಾಜಕ್ಕೂ ಸಮತೆಯ ಜೋಡಿಸುವವಳು. ಅನಗತ್ಯವಾದದ್ದನ್ನು ಅಲ್ಲಗೆಳೆಯುತ್ತಲೇ ಒಳಿತಿನೆದುರು ತುಂಬ ವಿನೀತಳಾಗುವವಳು. ಭಾವುಕತೆಗೆ ಅಂಟದೆಯೂ ಭಾವಪ್ರಪಂಚದ ಸೂಕ್ಷ್ಮ ಬೆರಗು. ಗೋಡೆಗಳ ಕೆಡವುತ್ತ ಕಟ್ಟುವುದನ್ನು ಬದ್ಧತೆಯಿಂದ ಪಾಲಿಸುವ ಜೀವದ ತುಂಬ ಮನುಷ್ಯತ್ವದ ಕವಿತೆ. ಎಂಥದ್ದೇ ಸಂದರ್ಭದಲ್ಲಿಯೂ ಬದ್ಧತೆ ಮುರಿಯದ, ರಾಜಿಯಾಗದ ಇವಳ ಬದುಕು ಯಾವ ಕಾಲಕ್ಕೂ ಎಲ್ಲರೂ ಓದಬಲ್ಲ ಕವಿತೆ, ಅನುಸರಿಸಬೇಕಾದ ದಾರಿ. ಇದ್ದಷ್ಟು ದಿನ ಬದುಕಿ ಹೋದ ಅವಳು, ಕ್ಷಣ ಕ್ಷಣ ಬದುಕುತ್ತಲೇ ಇರುವ ಇವಳು. ಇಂತಹ ಜೀವಗಳಿಗೆ ಸಾವಿರದ ಶರಣು. ನಮಸ್ಕಾರ.